Hello everyone. So ಇವತ್ತಿನ ವಿಡಿಯೋನಲ್ಲಿ we're going to see all the songs Sonu Nigam has sung for Darshan. ಆಫ್ಟರ್ ಗಣೇಶ್ ಸೋನು ನಿಗಮ್ ಅವರು ದರ್ಶನ್ ಅವ್ರಿಗೇನೆ ಮ್ಯಾಕ್ಸಿಮಮ್ ಹಾಡುಗಳನ್ನ ಹಾಡಿರೋದು. ಆಬ್ವಿಯಸ್ಲಿ ಅದರಲ್ಲಿ ಎಲ್ಲನೂ ಆಲ್ಮೋಸ್ಟ್ ಹಿಟ್ ಸಾಂಗ್ಸೇ. ಸೋನು ಅವರು ದರ್ಶನ್ ಅವರಿಗೆ ಸಮ್ ಆಫ್ ದ ಮೋಸ್ಟ್ ಮೆಮೊರಬಲ್ ಸಾಂಗ್ಸ್ ಇನ್ ದ ಕನ್ನಡ ಸಿನಿಮಾ ಕೊಟ್ಟಿದ್ದಾರೆ. ದೀಸ್ ಸಾಂಗ್ಸ್ ಸ್ಪ್ಯಾನ್ ಡಿಫ್ರೆಂಟ್ ಮೂಡ್ಸ್ ಆ್ಯಂಡ್ ಜಾನರ್ಸ್, ಫ್ರಮ್ ಸೋಲ್ಫುಲ್ ಡುಯೆಟ್ಸ್ ಟು ಹೈ ಎನರ್ಜಿ ನಂಬರ್ಸ್. ಅದು ಸರಿ, ದರ್ಶನ್ಗೆ ಹಾಡಿರೋದ್ರಲ್ಲಿ ನಿಮ್ಮ ಫೇವ್ರೆಟ್ ಯಾವುದು ಅಂತ ಕಮೆಂಟ್ಸ್ನಲ್ಲಿ ಹೇಳಿ. ನನ್ನ ಫೇವ್ರೆಟ್ನಂತೂ ನನ್ನ ವೀಡಿಯೋನಲ್ಲಿ ಹೇಳಿದ್ದೀನಿ, ಬನ್ನಿ ನೋಡೋಣ. It would be apt to start this off with one of the popular old hits of D-Boss Sonu Nigam, which is ಮಾತು ನನ್ನೋಳು. ಐ ಥಿಂಕ್ ದರ್ಶನ್ ಅವ್ರ ಎಲ್ಲ ಹಾಡು ಫೇಮಸ್ಸೇ, ಬಟ್ ಈ ಸಾಂಗ್ ಇವತ್ತಿಗೂ FM ಕೂಡ ಪ್ಲೇ ಮಾಡ್ತಾನೆ ಇರ್ತಾರೆ. ಆ ಟ್ರೈನ್ ಬೀಟ್ಸ್ ಜೊತೆ ಸೋನು ನಿಗಮ್ ಅವರ ವಾಯ್ಸ್ ಫೀಲ್ ಸೋ ನೈಸ್ ಅಲ್ವಾ? ಶ್ರೇಯಾ ಘೋಷಾಲ್ ಅವರ ವಾಯ್ಸ್ ಕೂಡ ಒಂದು ಒಳ್ಳೆ ಅಲೆ ಥರ ಬರುತ್ತೆ. ಈ ಸಾಂಗ್ ಮೆಲಡಿ ಮತ್ತು ಆ ಟಮ್ಟೆ ಸೌಂಡ್ ಮತ್ತೆ ಮತ್ತೆ ಕೇಳ್ತಾನೆ ಇರಬಹುದು ಈ ಹಾಡನ್ನು. ನೆಕ್ಸ್ಟ್ ಇಸ್ ಯಾಕೋ ಏನೋ ಫ್ರಮ್ ಅಭಯ್. ಸೊ ಈ ಹಾಡು ಐ ಥಿಂಕ್ ಇಸ್ ಒನ್ ಆಫ್ ದ ಮೋಸ್ಟ್ ಪಾಪ್ಯುಲರ್ ಸೋಲೋ ಸಾಂಗ್ಸ್ ಸೋನು ನಿಗಮ್ ದರ್ಶನ್ ಅವರಿಗೆ ಹಾಡಿರೋದು. ಇನ್ಫ್ಯಾಕ್ಟ್ ದಿಸ್ ಹ್ಯಾಸ್ ಟು ಬಿ ದ ಬೆಸ್ಟ್ ಸೋಲೋ ಸಾಂಗ್ ಸೋನು ನಿಗಮ್ ಹ್ಯಾಸ್ ಸಂಗ್ ಫಾರ್ ದರ್ಶನ್. ನಾವು ದರ್ಶನ್, ಹರಿಕೃಷ್ಣ, ಸೋನು ನಿಗಮ್ ಅಂತ ಕಾಂಬಿನೇಷನ್ ಅಂದ್ಕೊಂಡ್ರೆ, ಹರಿಕೃಷ್ಣ ಅವರು ನಾಗೇಂದ್ರ ಪ್ರಸಾದ್ ಅವರನ್ನು ಕಾಂಬಿನೇಷನ್ಗೆ ಆ್ಯಡ್ ಮಾಡ್ಕೋತಾರೆ ಟು ಟೇಕ್ ಇಟ್ ಟು ದ ನೆಕ್ಸ್ಟ್ ಲೆವೆಲ್. ಇಟ್ಸ್ ಅ ಹಾಂಟಿಂಗ್ ಮೆಲಡಿ ಅಂತಲೇ ಹೇಳ್ಬೋದು. ರಾ ಎಮೋಷನ್ ಫೀಲ್ ಆಗುತ್ತೆ ಇನ್ ಎವ್ರಿ ಲೈನ್. ಒಬ್ಬರೇ ಇರುವಾಗಂತೂ ಈ ಹಾಡನ್ನ ಕೇಳೋ ಮಜಾನೇ ಬೇರೆ, ಅದು ಸೋನು ನಿಗಮ್ ಅವರ ವಾಯ್ಸಲ್ಲಿ. ನಮ್ಮೆಲ್ಲರನ್ನೂ ಒಂದು ಹಿಲ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಖಂಡಿತವಾಗ್ಲೂ ಸೋನು ನಿಗಮ್ ಅವರೇ. ಜೊತೆಗೆ ನೀನು ಇರಲು ಬದುಕು ಜೇನು. ನೆಕ್ಸ್ಟ್ ಇಸ್ ಬಲ್ಲೆ ಬಲ್ಲೆ ಫ್ರಮ್ ಅರ್ಜುನ್. ಸೊ ಈ ಹಾಡಿಂದ ದರ್ಶನ್, ಹರಿಕೃಷ್ಣ ಆ್ಯಂಡ್ ಸೋನು ನಿಗಮ್ ಅವರ ಹಿಟ್ ಕಾಂಬಿನೇಷನ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಟಿಲ್ ಬೊಂಬೆ ಬೊಂಬೆ ಇಟ್ಸ್ ಆಲ್ವೇಸ್ ಬಿನ್ ಸಚ್ ಅ ಮ್ಯಾಜಿಕಲ್ ಕಾಂಬೋ. ಆಲ್ಸೋ ಶ್ರೇಯಾ ಅವ್ರ ಜೊತೆ ಡುಯೆಟ್ ಹಾಡಿದು ಒಂದು ತಪ್ಪಾಂಕುಚಿ ಮೆಲಡಿ ಅಂತಾನೆ ಅನ್ಬಹುದು. ಒಳ್ಳೆ ಹಾಡು. Something has to be special in a Harikrishna Darshan song ಅಲ್ವಾ? From this song onwards, ಹರಿಕೃಷ್ಣ ದರ್ಶನ್ ಅವ್ರ ಜೊತೆ ಯಾವುದೇ ಸಿನಿಮಾ ಮಾಡಿದ್ರು ಸೋನು ನಿಗಮ್ಗೆ ಫಸ್ಟೇ ಒಂದು ಹಾಡು ಬುಕ್ ಮಾಡಿಬಿಡ್ತಿದ್ರು. ಲಿರಿಕ್ಸ್ ಬೈ ನಾಗೇಂದ್ರ ಪ್ರಸಾದ್. ಆಲ್ಸೋ ಆ ಕಾಲಕ್ಕೆ ತುಂಬಾ ಡಿಫ್ರೆಂಟ್ ಆಗಿತ್ತು, ವಿತ್ ರಿಚ್ ಇನ್ಸ್ಟ್ರುಮೆಂಟೇಷನ್. ನೆಕ್ಸ್ಟ್ ಅಪ್ ಇಸ್ ಒಂದು ಮುಂಜಾನೆ ಫ್ರಮ್ ಯಜಮಾನ. ವಿ ಹರಿಕೃಷ್ಣ ಅವರ ಡೈರೆಕ್ಷನ್ ಆಗಿರೋದ್ರಿಂದ ಅವ್ರದ್ದೇ ಮ್ಯೂಸಿಕ್ ಎಕ್ಸ್ಪೆಕ್ಟೆಡ್. ಈ ಹಾಡನ್ನ ಮಧ್ಯಾಹ್ನ ಕೇಳಿದ್ರೂ ಮುಂಜಾನೆ ಫೀಲ್ಸ್ ಬರುತ್ತೆ. ಅದೇ ನಮ್ಮ ಸೋನು ನಿಗಮ್ ಅವರ ವಾಯ್ಸ್. ಕವಿರಾಜ್ ಅವ್ರ ಲಿರಿಕ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಶ್ರೇಯಾ ಘೋಷಾಲ್ ಆಲ್ಸೋ ಹಾಡಿದ್ದಾರೆ ಈ ಹಾಡಲ್ಲಿ. ಐ ಥಿಂಕ್ ಫಾರ್ ಪೀಪಲ್ ಇನ್ ಲವ್ ಮನ್ಸಲ್ಲೇ ಬ್ಯಾಲೆ ಡ್ಯಾನ್ಸ್ ಆಡ್ಬಿಡಬಹುದು. ಹೇಳಲೇಬೇಕು, ದ ಚರಣ ಇಸ್ ಅ ವೆರಿ ಕ್ಯೂಟ್ ಮ್ಯೂಸಿಕಲ್ ಕಾನ್ವರ್ಸೇಷನ್ ಬಿಟ್ವೀನ್ ದ ಟೂ. ಸೊ ಒಂದು ರೊಮ್ಯಾಂಟಿಕ್ ಸಾಂಗ್ಗೆ ಏನೇನೆಲ್ಲ ಬೇಕೋ ಎಲ್ಲ ಇದೆ ಈ ಹಾಡಲ್ಲಿ. ಓಕೆ, ನೆಕ್ಸ್ಟು ಒಡೆಯ ಮೂವಿಯಿಂದ ಕಾಣೆಯಾಗಿರುವೆ ನಾನು. ಜಸ್ಟ್ ಬಿಫೋರ್ ಕೋವಿಡ್ ಈ ಸಿನಿಮಾ ರಿಲೀಸ್ ಆಯಿತು. ಫಿಲಿಮ್ ಡಿ-ಬಾಸ್ ಅವ್ರ ಸ್ಟ್ಯಾಂಡರ್ಡ್ಸ್ಗೆ ಏನು ಹಿಟ್ ಆಗಲಿಲ್ಲ, ಬಟ್ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಬಹಳ ಅಂಡರ್ ರೇಟೆಡ್ ಆಲ್ಸೋ. ಫೈನಲಿ ವಿ ಗೆಟ್ ಟು ಹಿಯರ್ ಅ ಜಯಂತ್ ಕಾಯ್ಕಿಣಿ ಲಿರಿಕ್ಸ್ ಫಾರ್ ಅ ಡಿ-ಬಾಸ್ ಸಾಂಗ್. ಸೊ ದಿಸ್ ಇಸ್ ದ ಓನ್ಲಿ ಸಾಂಗ್ ಫಾರ್ ಡಿ-ಬಾಸ್ ಸೋನು ನಿಗಮ್ ಕಾಂಬೋ ಬೈ ದಿಸ್ ಲೆಜೆಂಡ್ರಿ ಲಿರಿಸಿಸ್ಟ್ ಎಸ್ ಫಾರ್ ಎಸ್ ಐ ನೋ. ಅ ಸಿಂಪಲ್ ಮೆಲಿಡಿ, ಆದರೆ ಒಂದು ಸಲಕ್ಕಿಂತ ಜಾಸ್ತಿ ಕೇಳೋ ಎಲ್ಲ ಅಂಶಗಳು ಇದೆ. ಯಾವಾಗಲೂ ಸೋನು ನಿಗಮ್ ಅವ್ರನ್ನ ಪ್ರೇಸ್ ಮಾಡ್ತಾನೆ ಇರ್ತೀವಿ, ಬಟ್ ಈ ಹಾಡಲ್ಲಿ ನಿಜ ಹೇಳಬೇಕಂದ್ರೆ ಅನುರಾಧ ಭಟ್ ಅವರು ಒಂದು ಸ್ಟೆಪ್ ಜಾಸ್ತಿನೇ ಚೆನ್ನಾಗಿ ಹಾಡ್ಬಿಟ್ಟಿದ್ದಾರೆ. ಒಬ್ಬರೇ ವಾಕ್ ಹೋಗ್ತಾ ಕೇಳೋವಾಗಂತೂ ಇಟ್ಸ್ ಅ ಪರ್ಫೆಕ್ಟ್ ಎಮೋಷ್ನಲ್ ಸಾಂಗ್. ಓಕೆ, ನೆಕ್ಸ್ಟ್ ಸಾಂಗ್ ಕಣ್ಣಲೆ ಫ್ರಮ್ ಅಂಬರೀಷ. ಬ್ಯಾಕ್ ಟು ದ ಸಕ್ಸಸ್ಫುಲ್ ಕಾಂಬೋ ಆಫ್ ಆಲ್ ದ ಆರ್ಟಿಸ್ಟ್ಸ್, ಡಿ-ಬಾಸ್, ಹರಿಕೃಷ್ಣ, ಸೋನು ನಿಗಮ್, ಶ್ರೇಯಾ ಘೋಷಾಲ್, ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ನಾಗೇಂದ್ರ ಪ್ರಸಾದ್. ಆ ಸ್ಟಾರ್ಟಿಂಗ್ ಗಿಟಾರ್ ಅಂತೂ ಇವತ್ತವರೆಗೂ ಇನ್ನೂ ಫ್ರೆಶ್ ಆಗೇ ಇದೆ. ದಿಸ್ ಹ್ಯಾಸ್ ಟು ಬಿ ದ ಫೈನೆಸ್ಟ್ ಮೆಲೋಡಿಯಸ್ ಡುಯೆಟ್ಸ್ ಆಫ್ ದರ್ಶನ್ ಟಿಲ್ ದ್ಯಾಟ್ ಟೈಮ್ ಅಂತ ಅನ್ಸುತ್ತೆ. ಕೇಳ್ತಾನೆ ಇರ್ಬೋದು ಈ ಹಾಡನ್ನು. ಅದೇನು ಗೊತ್ತಿಲ್ಲ, ದರ್ಶನ್ ಲುಕ್ಸ್ ಮ್ಯಾಜಿಕಲ್ ವೆನ್ ಹಿ ಲಿಪ್ ಸಿಂಗ್ಸ್ ಫಾರ್ ಅ ಸೋನು ನಿಗಮ್ ಸಾಂಗ್ ಅಲ್ವಾ? ಅದರಲ್ಲೂ ಸೋನು ಅವರ ಸಣ್ಣ ಸಣ್ಣ ಹಮ್ಮಿಂಗ್ಸ್ ಅಂತೂ ಏನು ಹೇಳೋದು. ಸ್ಪೆಷಲಿ ಇನ್ ದ ಚರಣಾಸ್, ಐ ಥಿಂಕ್ ಸೋನು ಆ್ಯಂಡ್ ಶ್ರೇಯಾ ಆರ್ ಹ್ಯಾವಿಂಗ್ ಅ ಫ್ರೆಂಡ್ಲಿ ಕಾಂಪಿಟೇಷನ್ ಎಸ್ ಟು ಹೂ ಕೆನ್ ಸಿಂಗ್ ಬೆಟರ್ ಅಂತ. ಬೋತ್ ಆಫ್ ದೆಮ್ ನೆಕ್ಸ್ಟ್ ಲೆವೆಲ್. ನೆಕ್ಸ್ಟ್ ಈಸ್ ಚಾರುತಂತಿ ಫ್ರಮ್ ಕುರುಕ್ಷೇತ್ರ. ಇದು ದರ್ಶನ್ ಅವರ 50th ಮೂವಿ. ಸೊ ಅದಕ್ಕೆ ವಿ ಹರಿಕೃಷ್ಣನೇ ಬೇಕು ಅಂದರು ಅನ್ಸುತ್ತೆ.
ಈ ಹಾಡು 7-8 ಟೈಮ್ಸ್ ಸಿಗ್ನೇಚರಲ್ಲಿ ಮಾಡಿದ್ದಾರೆ. ಹಾಡಲ್ಲಿ ಎಷ್ಟು ಎಕ್ಸ್ಪ್ರೆಷನ್ಸ್ ಮಾಡಿದ್ದಾರೆ ಸೋನು ನಿಗಮ್ ಆ್ಯಂಡ್ ಶ್ರೇಯಾ ಘೋಷಾಲ್ ಅವರು. ರಾಜ ಮನೆಗೆ ಏನೇನೆಲ್ಲ ಬೇಕೋ ಅದೆಲ್ಲ ಬರೆದಿದ್ದಾರೆ ನಾಗೇಂದ್ರ ಪ್ರಸಾದ್ ಅವರು. ಖಂಡಿತ ಇದನ್ನು ಕೇಳಿದ ಮೇಲೆ ಸೋನು ನಿಗಮ್ಗೋಸ್ಕರ ಇನ್ನೊಂದ್ಸಲಿ ಕೇಳಬೇಕು ಅಂತ ಅನಿಸುತ್ತೆ. ಫೈನಲಿ ವಿ ಕಮ್ ಟು ದ ಲಾಸ್ಟ್ ಸಾಂಗ್ ಸೋನು ನಿಗಮ್ ಹ್ಯಾಸ್ ಸಂಗ್ ಫಾರ್ ದರ್ಶನ್ ಸೋ ಫಾರ್. ಇಟ್ಸ್ ಆಬ್ವಿಯಸ್ಲಿ ಎಲ್ಲರೂ ಗೆಸ್ ಮಾಡಿರ್ತೀರ, ಬೊಂಬೆ ಬೊಂಬೆ ಫ್ರಮ್ ಕ್ರಾಂತಿ. ಇದು ಒಂದು ಸೋಲೋ ಹಾಡು, ಸೊ ಸೋನು ಅವರ ವಾಯ್ಸ್ ಫುಲ್ ಕೇಳಬಹುದು. ಪದ್ಮಶ್ರೀ ಸಿಕ್ಕಿದ ಮೇಲೆ ಅವರ ಫಸ್ಟ್ ಕನ್ನಡ ಸಾಂಗ್ ಇದು. ಆ್ಯಕ್ಚುಲಿ ಈ ಹಾಡು 5 ಭಾಷೆಗಳಲ್ಲಿದೆ, ಬಟ್ ಕನ್ನಡದಲ್ಲಿ ಸೋನು ಅವ್ರು ಹಾಡಿರೋ ಥರ ಬೇರೆ ಯಾವ ಭಾಷೆಲೂ ಬರಲ್ಲ. ಸೋನು ನಿಗಮ್ ಅವರು ಹಿಂದಿ ಹಾಡಿಗಿಂತ ಕನ್ನಡ ಹಾಡನ್ನೇ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಈವನ್ ದೋಸ್ ಕಂಗ್ಲಿಷ್ ಬಿಟ್ಸ್ ಹಿಯರ್ ಅಂಡ್ ದೇರ್ ಸೌಂಡ್ ಸೋ ಮ್ಯೂಸಿಕಲ್ ಇನ್ ಸೋನೂಸ್ ವಾಯ್ಸ್. ಸೊ ಹರಿಕೃಷ್ಣ ಇಸ್ ಬ್ಯಾಕ್ ಟು ಡೆಲಿವರಿಂಗ್ ಹಿಸ್ ಬೆಸ್ಟ್ ವರ್ಕ್ ಫಾರ್ ದರ್ಶನ್. ಮತ್ತು ಅದರಲ್ಲೂ ನಮ್ಮ ಭಟ್ರು ಲಿರಿಕ್ಸ್ ಕೇಳಬೇಕಾ? ನೆಕ್ಸ್ಟ್ ಅಂತೂ ನನ್ನ ಫೇವ್ರೆಟ್ ಚಕ್ರವರ್ತಿ ಮೂವಿಯಿಂದ ಮತ್ತೆ ಮಳೆಯಾಗಿದೆ. ಯಾಕೋ ಗೊತ್ತಿಲ್ಲ, ದರ್ಶನ್ ವಾಂಟೆಡ್ ಟು ಬ್ರೇಕ್ ಹಿಸ್ ಮ್ಯಾಜಿಕಲ್ ಕಾಂಬೋ ಫ್ರಮ್ ವಿ ಹರಿಕೃಷ್ಣ ಆ್ಯಂಡ್ ಮೂವ್ ಟು ಅರ್ಜುನ್ ಜನ್ಯ ಈ ಮೂವಿಗೆ. ಅರ್ಜುನ್ ಜನ್ಯ ಬೇರೆ ಆ ಟೈಮಲ್ಲಿ ಪೀಕಲ್ಲಿದ್ದರು. ಆದರೂ ದರ್ಶನ್ ಫಿಲಿಮ್ ಅಂದರೆ ಪ್ರೆಷರ್ ಅಂತೂ ಇದ್ದೇ ಇರುತ್ತೆ. ಬಟ್ ಅರ್ಜುನ್ಸ್ ಡೆಲಿವರ್ಡ್ ದ ಬೆಸ್ಟ್ ರೊಮ್ಯಾಂಟಿಕ್ ಮೆಲಡಿ ಫಾರ್ ದರ್ಶನ್, ಅಟ್ಲೀಸ್ಟ್ ನನ್ನ ಅಭಿಪ್ರಾಯ. ಈ ಹಾಡನ್ನ ಬಿಸಿಲಲ್ಲಿ ಕೇಳಿದ್ರೂ ಮಳೆ ಫೀಲ್ಸೇ ಬರೋದು. ರೀಸೆಂಟ್ ಆಗಿ ಅರ್ಜುನ್ ಜನ್ಯ ಅವರು ಸೋನು ನಿಗಮ್ ಬಗ್ಗೆ ಹೇಳ್ತಿದ್ರು, ಒನ್ ಬ್ಯೂಟಿಫುಲ್ ಥಿಂಗ್ ಹಿ ವಿಲ್ ಡೂ ಇಸ್ ಪ್ರತಿ ವರ್ಡ್ ಇದಿದ ಓಕೆ ಅದನ್ನ ಹಿಲ್ ಬಿ ವೆರಿ ಕ್ವಿಕ್. ಚಳಿಗಾಲ ವಾಟ್ ಚಳಿಗಾಲ ಕೋಲ್ಡ್ ಸೀಸನ್ ಓಕೆ ಏನಂದ್ರೆ ಹಿ ಗೋಸ್ ವಿತ್ ದ ಲಿರಿಕ್ಸ್. ಚಳಿಗಾಲ ಅಂದ್ರೆ ಚಳಿ ಆಗ್ತಾ ಇದ್ರೆ ನಿಮ್ಗೊಂದು ಚಳಿ ಆಗ್ಬೇಕು. ಸೊ ಹಿ ವಿಲ್ ನೋಟ್ ಡೌನ್ ಎವ್ರಿಥಿಂಗ್ ಅಂಡ್ ಅದೊಂದ್ಸತಿ ನೋಟ್ ಮಾಡ್ಬಿಟ್ಟಿದ್ರೆ ಅವ್ರು ತಿರ್ಗಾ ಹಿಂಗ್ ತೆಗೆದು ನೋಡಿದ್ರೆ ಅವರು ಲೈವ್ ಅಲ್ಲೂ ಹಂಗೆ ಹಾಡ. ಎಷ್ಟು ನಿಜ ಅಲ್ವಾ? ಈ ಹಾಡಲ್ಲಿ ಒಂದು ಹಮ್ಮಿಂಗ್ ಬರುತ್ತೆ, ಅದಂತೂ ನೀವು ಕೇಳಲೇಬೇಕು. No doubts, it's the best romantic melody Arjun Janya has composed for Darshan. ಇನ್ನೊಂದೇನು ಗೊತ್ತಾ, ಅಪ್ಪಿ ತಪ್ಪಿ ಯು ಹ್ಯಾಪನ್ ಟು ಲಿಸನ್ ಟು ದಿಸ್ ಆನ್ ಅ ರೇನಿ ಡೇ, ಕೇಳೋದೇ ಬೇಡ, ಹಾರ್ಟಲ್ಲಿ ಹೇಲ್ ಸ್ಟೋನ್ಸೆ. ಏನೇ ಹೇಳಿ ದರ್ಶನ್ ಅವ್ರಿಗೆ ಸೋನು ನಿಗಮ್ ಅವ್ರ ವಾಯ್ಸ್ ತುಂಬ ಸೂಟ್ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆದಷ್ಟು ಬೇಗ ಇನ್ನೂ ತುಂಬ ಸೋನು ನಿಗಮ್ ಹಾಡುಗಳು ಬರಲಿ ಅನ್ನೋದಷ್ಟೇ ನಮ್ಮ ಬಯಕೆ. ಓಕೆ, ಈಗ ಡಿಸ್ಕಸ್ ಮಾಡಿದ ಎಲ್ಲ ಸಾಂಗ್ಸ್ದು ಒಂದು ಪ್ಲೇಲಿಸ್ಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಖಂಡಿತ ಚೆಕ್ ಮಾಡಿ. ಐ ಆಮ್ ಶ್ಯೂರ್ ಯು ಗೈಸ್ ವಿಲ್ ಲವ್ ಇಟ್. ಓಕೆ ದೆನ್ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಂಟಿಲ್ ದೆನ್ ಟೇಕ್ ಕೇರ್ ಎಲ್ಲರೂ.